ಹೇಳ್ಬೇಕು. ಇದು ಗೇರು ಏನೇನು ಹೇಳಿ. ಹಾ ಹೇಳಿ ಬೈ. ಯಾರು ಮತ್ ನಗಿಬೇಡಿ. ಇದೇನ್ ಬೈ ಇದು? ಅದು ಕ್ರ್ಯಾಂಕ್ ಶಾಫ್ಟ್. ಯಾವ್ದು ಗಾಡಿ ಇದು? ಇಂಜನು ಸ್ಪ್ಲೆಂಡರ್ ಇಂಜನಾ? ಓಕೆ ಓಕೆ. ಇವಾಗ ಇಂಜನ್ ಫಿಕ್ಸ್ ಮಾಡ್ತಾ ಇದೀರಲ್ಲ, ಏರ್ ಬೋರಿಂಗ್ ಬಂದಿತ್ತ ಗಾಡಿ? ಇಲ್ಲ, ಇಂಜನ್ ಜಾಮ್ ಆಗಿತ್ತು. ನಿಂತು ಜಾಮ್ ಆಗಿಬಿಟ್ಟೈತೆ. ಇಲ್ಲ, ಓಡ್ತಾ ಜಾಮ್ ಆಗಿರೋದು. ಓಕೆ ಓಕೆ. ಓಡ್ತಾ ಜಾಮ್ ಆಯ್ತು ಅಂತ ಅಣ್ಣ ಹೇಳ್ತಾ ಇದಾರೆ. ನಾನು ಏನ ಪண்ற? ಆಯಿಲ್ ಒರೆಸ್ತಾ ಇದ್ದಾರೆ. என்ன நான் பரவாயில்ல, அதெல்லாம் ஒண்ணும் இல்லை. நான் நாம பண்றதாங்க யூடியூப் பண்ணி நாம எதுவும் பண்றது இல்ல. ಬಾಬಣ್ಣ ಅವರು ಅಂತಾಗ ತಿರುಗಿಬಿಡ, ನೀ ಅಂತ ತಿರುಗಿದ. ಇಬ್ರು ಹಂಗಿದ್ರೆ ಹೆಂಗೆಲ್ಲ ಹಿಂಗ್ ಮಾತಾಡ್ಲಿಲ್ಲ. ನಾನು ವೇಲೆ ಸೇರಾ ನೋಡಿ. ನಮ್ಮ ಬಾಬಣ್ಣ ಆಯಿಲ್ ಹಾಕ್ತಾ ಇದಾರೆ. ಇದೇನಣ್ಣ ಇದು? ಬೇರಿಂಗು. ಯಾವ ಬೇರಿಂಗ್ ಅದು? ಇಂಜಿನ್ ಗೇರ್ ಬಾಕ್ಸ್ ಬೇರಿಂಗ್ ಆಯಿಲ್ ಹಾಕ್ತಾ ಇದಾರೆ. ವಾಶ್ ಮಾಡಿ ಕ್ಲೀನ್ ಆಗಿ. ಇವಾಗ ಇದೇನ್ ಗೊತ್ತಾ? ಇದೇನ ಇದು? ಇಂಜಿನ್ ಪ್ಯಾಕಿಂಗು ನೋಡಿ. ಇದೇ ಸ್ಪ್ಲೆಂಡರು. ಅದೇ ಗಾಡಿದು ಸ್ಪ್ಲೆಂಡರ್ ಓಲ್ಡ್ ಮಾಡಲು. ಯಾವ್ದನ ಮಾಡ್ಲದು? ಅದೇ ಯಾವ್ದು ಇರ್ಬೋದು ಒಂದು ಅಂದಾಜಲ್ಲಿ? 2002 ಮಾಡಲ್ ಅಂತೆ ಆ ಗಾಡಿದು. ಇಂಜನ್ ಬೋರ್ ಮಾಡ್ತಾ ಇದಾರೆ ಅಣ್ಣ. ಸರ್ ಇಂಜನ್ ಮಾಡ್ತಾ ಇದಾರೆ. ಇಂಜನ್ ಜಾಮ್ ಆಗ್ಬಿಟ್ಟೈತೆ. ಈ ಕ್ರಾಪ್ ಆಗ್ಬಿಟ್ಟೈತಲ್ಲ, ಹೋಗ್ಬಿಡೈತಂತೆ. ಏನಣ್ಣ ಇದು? ಹೆಂಗಣ ಹೋಗಿತ್ತಂದ್ರೆ ಹೆಂಗಣ ಗೊತ್ತಾಗತ್ತೆ? ನೀನ್ ತೋರ್ಸ್ಬೇಕು. ಮತ್ತೆ ತೋರ್ಸ್ತಾನ ಏನಣ್ಣ? ಇಷ್ಟು ವೆಯ್ಟ್ ಐತೆ ಇದು ಅಣ್ಣ. ಎತ್ಕೊಳಲ್ಲ ಇದು ಬಾಬಣ್ಣ? ಬಾಬಣ್ಣ ಇದು ಎತ್ಕೊಳಲ್ಲ. ನಾನು ಎತ್ಕೊಂಡು ನನ್ ಗಾಡಿ ಫಿಕ್ಸ್ ಮಾಡ್ಕೊಳ್ತೀನಿ. ಕರೆಕ್ಟ್, ಗುಡ್ ಐಡಿಯಾ ಅಲ್ಲ? ಪೂರ್ಣ ಇದೆ ಪ್ಯಾಕಿಂಗ್. ಇಲ್ಲಿ ಟಚ್ ಆಗ್ತೈತಲ್ಲ ಮತ್ತೆ? ಮತ್ತೆ ಇದನ್ನ ಕಟ್ ಮಾಡ್ಬಿಡ್ತೀಯಾ? ಓಕೆ ಓಕೆ. ಆಮೇಲೆ ಇದು ಸಂಬ್ರ ಇಲ್ಲ ஷோகனு RX விட்டா யார் அடிக்கும்? ரெண்டுமே அடிச்சுக்கோங்க மாத்தி மாத்தி. ஆமாவா அண்ணா? ஷோகன் கொஞ்சம் ಗೇರ್ ಶಾಫ್ಟ್. ಗೇರ್ ಶಾಫ್ಟಾ? ಓಕೆ. ಇದು ಶಿಫ್ಟ್ ಮಾಡತ್ತಲ್ಲ? ಗೇರ್ ಶಿಫ್ಟಿಂಗ್. ಓ, ಒಂದೊಂದು ಗೇರ್ ಚೇಂಜ್ ಮಾಡುವಾಗ ಇಲ್ಲಿ ಶಿಫ್ಟ್ ಆಗತ್ತಾ ಇದ್ರಲ್ಲಿ? ಓಕೆ ಓಕೆ. ಇವತ್ತು ಹುಡುಗರಿಲ್ಲ ಸ್ವಲ್ಪ அத்தா 2 டஃப் குடிக்கணும்னு நினைக்கிறேன். இல்லையா? 2 டஃப் குடிக்கணும் தான் நினைக்கிறேன். RX-ம் இதுவும் டஃப் குடிக்கணும் தான் நினைக்கிறேன். ಇದ 120 ಸ್ಪೀಡ್ ರೆಡಿ ಪಡ್ತಾರೆ ಸಣ್ಣ ಅಪ್ಪಣ್ಣ ಹುಡು ಅಲ್ಲಣ್ಣ. ಇದೇನಣ್ಣ ಇದು? ಏನ್ ಗುರು ಅದು? लिखा गया वो. ಓ, ಇದೆ ಗೇರ್ ಶಿಫ್ಟ್ ಸ್ಟಾರು. ಅಣ್ಣ ನೀನ್ ಹೇಳ್ಬೇಕಣ್ಣ ಇದ್ರ ಹೆಸರು. ನಾನು ಹೇಳಿದ್ರೆ ಹೆಂಗೆ ಹೇಳಿ? ಇದೇನಂತಾರೆ? ಬೇರೆ ತೋರಿಸ್ತಾರ, ಗೊತ್ತಾಗ್ಬಿಡ್ತಾ ನೋಡೋ. ಫ್ಲವರ್ ತರ. ಓ, ಹಿಂಗೆ ಚೇಂಜ್ ಆಗತ್ತಾ? ಓ, ಒಳಗಡೆ ಗೇರ್ ಚೇಂಜ್ ಆಗೋದು ಹೆಂಗಂತ ಗೊತ್ತಾ ನಿಮ್ಗೆ? ಇಲ್ಲಿ ಚೇಂಜ್ ಆಗ್ತದೆ ನೋಡಿ ಅಣ್ಣ, ತಿರುಗಿಸ್ತಾ ಇದ್ದಾರೆ ನೋಡಿ, ಕಾಣಿಸ್ತೈತಾ? ಹಿಂಗೆ ಒಂದೊಂದು ಗೋರ್ ಚೇಂಜ್ ಆಗೋ ಒಂದೊಂದು ಸ್ಟೆಪ್ ಅಲ್ಲಿ ಹಂಗೆ ನಿಂತು ಹೋಗುತ್ತೆ. ಇದು ಫುಲ್ ಡೆಡ್ ಎಂಡ್. ಇದು ಫಸ್ಟ್, ಇದು ಸೆಕೆಂಡ್, ಓಕೆ, ಇದು ಥರ್ಡ್, ಇದು ಫೋರ್ತ್. ಈ ಕಡೆ ಬರಲ್ಲ ಅಂತ ಸ್ಟಾಪ್ ಕೊಟ್ಬಿಟ್ಟವ್ರೆ ಇಲ್ಲಿ. ಇಲ್ಲ ಅಂದ್ರೆ ಹಿಂಗೆ ತಿರ್ಗಾ ಇದು ಇದು ಇದೇ ತರ ಕೊಟ್ರೆ ಹಿಂಗ್ ಬಂದ್ಬಿಡುತ್ತಲ್ಲ? ಬರಲ್ವಾ? ತಿರ್ಗಾ ಫಸ್ಟ್ ಗೇರ್ ಬಂದ್ಬಿಡತ್ತ ಅನ್ಕೊಂಡ್ಬಿಟ್ಟು ಅದಕ್ಕೆ. ಇದು ಕಿಕ್ಕರ್ ಸ್ಪ್ರಿಂಗಾ? ಓಕೆ. ಇದು ಕಿಕ್ಕರ್ ಲಿವರಾ? ಇದು ಗೇರ್ ಶಾಫ್ಟು. ಕಿಕ್ಕರ್ ಸ್ಪ್ರಿಂಗಾ?
ಇದರಲ್ಲಿ ಫಿಕ್ಸ್ ಮಾಡ್ತಾರಾ ಇದು ಗೇರ್ ಶಿಫ್ಟ್ ಅಲ್ಲಿ ಕಿಕ್ಕರ್ ಸ್ಪ್ರಿಂಗ್ ನ ಕಿಕ್ಕರ್ ಸಾಫ್ಟ್ ಕಿಕ್ಕರ್ ಶಾಫ್ಟ್ ಓಕೆ ಕಿಕ್ಕರ್ ಸಾಫ್ಟ್ ಸ್ಪ್ರಿಂಗ್ ನೋಡಿ ಹಂಗೆತ್ತಿ ಇದ್ರಲ್ಲಿ ಲಾಕ್ ಮಾಡ್ಬೇಕಾ ನೋಡಿ ಇಲ್ಲಿ ಲಾಕ್ ಮಾಡಿದ್ದಾರೆ ಅಂತ ಇದು ಇಲ್ಲಿ ಸ್ವಲ್ಪ ಕೆಳಗಡೆ ಪ್ರೆಸ್ ಮಾಡಬೇಕು ಲಾಕ್ ಆಯ್ತು ಸೌಂಡ್ ಬಂದ್ರೆ ಲಾಕ್ ಆಯ್ತು ಅಂತ ಅರ್ಥ ಲಾಕ್ ಏನು ಗಾಡಿ ಸ್ಟ್ಯಾಂಡು ಅದೇನದು ಬೈ ಅದು ಅದೇನದು ಹಾಕಿದೆಯಲ್ಲ ಲಾಕ್ ಲಾಕ್ ಲಾಕು ಏನ್ ಲಾಕ್ ಅದು ಕಿಕ್ಕರ್ ಲಾಕ್ ಗುರು ನೀನ್ ಹೇಳ್ ಗುರು ಒಂದೊಂದು ಹೆಸರು ಹೇಳ್ಬೇಕು ಗುರು ಮತ್ತೆ ಹೊಸ ಹುಡುಗ ಇಲ್ಲ ಹೊಸ ಹುಡುಗ ಇವಾಗ ಹೆಸರು ಬರ ಮರ್ತ ಹೋಗ್ಬಿಟ್ನಲ್ಲ ಟ್ರೈನಿಂಗ್ ಇಲ್ಲ ಅವನಿಗೆ ಇನ್ನ ಒಂದು ವಾರ ಹೋದ್ರೆ ಒಂದು ವಾರ 2 ವಾರ ಹೋದ್ರೆ ಅದು ನಾನೇ ಅನ್ಬಿಟ್ಟು ಎಲ್ಲ ಅವ್ನು ಗೊತ್ತಾಗುತ್ತೆ ಓಕೆ ಎಲ್ಲೆಲ್ಲಿ ಇದೆ ಅಂತ ಗೊತ್ತಾಗ್ಬೇಕಾಗಿಲ್ಲ ಸೀನಿಯರು ಇನ್ನ ಆಚೆಗಡೆ ಹೋಗೋರೆ ನಮ್ಮ ಸೀನಿಯರ್ಗಳು ಓ ಅವ್ರ ಜೊತೆ ಹೋಗ್ಬಿಟ್ರಲ್ಲ ಮತ್ತೆ ನಾನೇ ಹೋಗೋಣ ಅಂತ ಇದ್ದೆ ಯಾರು ಗೇರ್ ಶಿಫ್ಟ್ ಫಿಕ್ಸ್ ಆಯ್ತು ಏನದು ಕ್ಲೀನ್ ಮಾಡ್ತಾ ಇದಾರೆ ಅಣ್ಣ ಏರ್ ಪ್ರೆಷರ್ ಅಲ್ಲಿ ಆಯಿಲ್ ಫಿಲ್ಟರ್ ಆಯಿಲ್ ಫಿಲ್ಟರ್ ಕ್ಲೀನ್ ಮಾಡಿ ಹಾಕ್ತಾ ಇದಾರೆ ಓ ಇದು ಆಯಿಲ್ ಫಿಲ್ಟರ್ ಓಕೆ ಓಕೆ ಮಾಡೋದು ಆಚೆ ಬರೋದು ಓ ನಾವು ಇಲ್ಲಿ ಹಾಕಿದ್ರೆ ಇಲ್ಲಿಂದ ಹಿಂಗ್ ಬರುತ್ತೆ ಡೈರೆಕ್ಟ್ ಆಗಿ ಬರಲ್ಲ ಅಲ್ಲಿ ಫಿಲ್ಟರ್ ಇದ್ದೇ ಇರುತ್ತೆ ಫಿಲ್ಟರ್ ಆಗಿ ಬರ್ತದೆ ಸಪೋಸ್ ನಾವು ಹಾಕೋದು ಆಯಿಲ್ ಡಬ್ಬಲ್ಲಿ ಏನೋ ಪ್ರಾಬ್ಲಮ್ ಆಗಿದ್ರೆ ಮೊಟಾಲ ಬಿಸ್ಲೈತೆ ಕೆಳಗಡೆ ಇಂಜಿನ್ ಒಂದು ಫಿಲ್ಟರ್ ಕೊಟ್ಟವ್ರೆ ಪರವಾಗಿಲ್ಲ ಅದಕ್ಕೆ ನಿಧಾನ ಇಳಿಯೋದಲ್ಲ ಆಯಿಲು ಅದು ಗಲೀಜುಗಳು ಏನಿದ್ರೆ ಏನೇ ಟೀ ಹಚ್ಚಿ ಕುಡಿದ್ರೆ ಟೀ ಕುಡಿಗಿನ ಇರಪ್ಪ ಆಫ್ ಅಣ್ಣಪ್ಪ ಪರವಾಗಿಲ್ಲ ಅದನ್ನು ಹೇಗ್ರಿ ಇಲ್ಲ ಟೈಮ್ ಪಾಸ್ ಇರ್ಬೇಕಣ್ಣ ಮತ್ತೆ ಕೆಲ್ಸದ ಮೇಲೆ ಅಲ್ಲಿ ಆಯಿಲ್ ಪಂಪು ಹೀಗೆ ಚೆಕ್ ಮಾಡಬೇಕು ಆಯಿಲ್ ಸಪ್ಲೈ ಆಗುತ್ತೆ ಹಿಂಗೆ ತಿರ್ಸಿ ತೋರಿಸ್ಬೇಕಾ ಓಕೆ ನೋಡಿ ಇದು ಆಯಿಲ್ ಹಿಂಗೆ ಸಪ್ಲೈ ಆಗಿ ಈ ಕಡೆಯಿಂದ ಈ ಕಡೆ ಸಪ್ಲೈ ಆಗತ್ತಲ್ಲ ಹೌದು ಕರೆಕ್ಟು ಹಿಂಗೆ ತಿರುಗಿ ಈ ಕಡೆ ಇದು ಆಯಿಲ್ ಪಂಪ್ ಒರಿಜಿನಲ್ ಹೀರೋ ಕಂಪ್ನಿ ಇದು ಒರಿಜಿನಲ್ ಹೀರೋ ಕಂಪನಿ ಇದು ಲೋಕಲ್ ಸಿಗತ್ತಾ ಲೋಕಲ್ ಸಿಗ್ತದೆ ಲೋಕಲ್ ಹಾಕ್ಬಿಡ್ತಾ ಇದಾರೆ ಬೇಡ ಕ್ಯಾಶ್ ಕೊಡೋದು ನಿಜ ಇದೆ ಮಾಡೋದೇ ಕೆಲಸ ಕರೆಕ್ಟಾಗಿ ಮಾಡ್ಬೇಕಲ್ಲಣ್ಣ ಎಲ್ಲ ಇಂಡಿಯನ್ ತಿರ್ಗಾ ನೀನ್ ಹಾಕಿದ್ರೆ ನಿನ್ಗೆ ಅಂಗಡಿ ತಿರ್ಗಾ ಬರ್ಬೇಕು ಹುಡ್ಕೊಂಡು ಅವನು ಚೆನ್ನಾಗಿ ಮಾಡಿದಾರೆ ಅಂತ ಇಂಡಿಯನ್ ಐಟಮ್ ಹಾಕ್ಬೇಕು ಜಿನಿಯನ್ ಕಾರ್ ತಗೋಬೇಕು ಇದೇನಂದ್ರೆ ಆಯಿಲ್ ಪಂಪ್ ಕೂಡ ಸೀಲ್ ಅಲ್ಲ ಇದು ಪ್ಯಾಕಿಂಗ್ ಅಲ್ಲ ಓಕೆ ಓಕೆ ಅದು ಆಯಿಲ್ ಪಂಪ್ದು ಪ್ಯಾಕಿಂಗ್ ಅದು ಫಿಕ್ಸ್ ಮಾಡ್ತಾ ಇದ್ದಾರೆ ಫಿಕ್ಸ್ ಮಾಡ್ತಾ ಇದ್ದಾರೆ ಸ್ಪ್ಲೆಂಡರ್ದು ಒರಿಜಿನಲ್ ಜೆನ್ಯೂನ್ ಪಾರ್ಟ್ಸ್ ಹೀರೋದು ಸ್ಕ್ರೂ ಆಯಿಲ್ ಪಂಪ್ ಸ್ಕ್ರೂದಾ ಆಯಿಲ್ ಪಂಪ್ದಾ ಓಕೆ ಇದು ಕ್ಲಚ್ ವಾರ್ಸರ್ ಕ್ಲಚ್ ವಾಸರ ಇದು ಬೆಲ್ ಓಕೆ ಬೆಲ್ ವಾರ್ಸರ್ ಅದು ಇದು ಕ್ಲಚ್ ಬೆಲ್ಲು ಕ್ಲಚ್ ಬೆಲ್ ಬೆಲ್ ಓ ಇದು ಕ್ಲಚ್ ಬೆಲ್ ಅಂತೆ ಓ ಅದ್ರಲ್ಲಿ ನೋಡಿ ಏನ್ ಕಾಣುತ್ತೆ ಇಲ್ಲಿ ಟೆಲಿಸ್ಕೋಪ್ ಅಲ್ಲಿ ನೋಡ್ದಂಗೆ ಕ್ಲಚ್ ಬೆಲ್ ಫಿಕ್ಸ್ ಮಾಡಿದ್ದಾರೆ ಸ್ಪ್ಲೆಂಡರ್ ಇದು ಕ್ಲಚ್ ಬೆಲ್ ಪುಷ್ ಇದು ಪುಷ್ ಓಕೆ ಆಯ್ತಪ್ಪ ಪುಷ್ ಮಾಡಿ ಹಿಂಗೆ ಸುತ್ತಬೋದಲ್ಲ ಯಾವ ಕಡೆ ನಾನು ಸುತ್ತೀನಿ ಗೊತ್ತಾ ನಾನು ಟ್ರೈನಿಂಗ್ ತಗೊಳ್ತೀನಿ ರೀ ಮೆಕ್ಯಾನಿಕ್ ಕೆಲಸಕ್ಕೆ ಇದೇನಣ್ಣ ಇದು ವಾರ್ಸರ್ ವಾಚರು ಕ್ಲಚ್ ಬೆಲ್ ವಾರ್ಸರ್ ಓಕೆ ಇದೇನಣ್ಣ ಇದು ಪೀಸ್ ಆಫ್ ಹೊಡೆದೋಗ್ಬಿಡ ಇದ್ದೇನೋ ಹಂಗೆ ಹೊಡೆದೋಗಿಲ್ಲ ಅದು ಬರೋದ ನಂಗೆ ಬರೋದೇ ಹಿಂಗೇನಾ ಓಕೆ ನಾನು ಹೊಡೆದೋಗ್ಬಿಡೋದು ಅನ್ಕೊಂಬಿಡಿನಪ್ಪ ಲಾಕ್ ವಾರ್ಸರ್ ದೋಬಿ ಲಾಕ್ ವಾಚರಾ ಓಕೆ ನೋಡಿ ಇದು ಹಿಂಗೆ ಹಾಕ್ಬೇಕು ಆಯ್ತಾ ಇದ್ ಮೇಲೆ ಹಾಕಿ ಪ್ರೆಸ್ ಮಾಡಬೇಕು ಲಾಕ್ ಆಗ್ಬಿಡತ್ತಲ್ಲ ಇದು ಮಾಡ್ಬಿಟ್ಟು ಲಾಕ್ ಆಗತ್ತೆ ಇದು ಆಚೆ ಬರಲ್ಲ ಓ ಹಿಂಗ್ ಬರಲ್ಲ ಓಕೆ ಇದು ಹಾಕಿದ ನೋಡಿ ಇದು ಹಾಕಿದ್ರೆ ಡಬಲ್ ಕಟ್ ಆಗೈತಲ್ಲ ಅದು ಅದ್ಮೇಲೆ ಒಂದು ಕವರಿಂಗ್ ಕೊಟ್ಟವ್ರೆ ಏನದು ಇದು ಇದು ಕ್ಲಚ್ ಅಪ್ಪು ಕ್ಲಚ್ ಅಪ್ಪ ಕ್ಲಚ್ ಸೆಂಟರು
ಕ್ಲಚ್ ಸೆಂಟರ್ ಅದು. ಕ್ಲಚ್ ಸೆಂಟರ್, ಕ್ಲಚ್ ಹಬ್ಬು. ಓಕೆ, ಇದು ಕ್ಲಚ್ ಅಪ್ ಅಂತೆ, ಕ್ಲಚ್ ಸೆಂಟರ್ ಅಂತೆ. ಇದರಲ್ಲಿ ಅದು ವಾಚರ್ ತರ ಹಾಕ್ತಾರೆ ಕ್ಲಚ್. ಇದು ಪ್ಲೇಟ್ ಹಾಕ್ತಾರೆ, ಕ್ಲಚ್ ಪ್ಲೇಟ್ ಹಾಕಲ್ಲ, ಕ್ಲಚ್ ಪ್ಲೇಟ್. ಓಕೆ, ಕ್ಲಚ್ ಪ್ಲೇಟ್ ಅಂತೆ. ನನಗೆ ಅದೆಲ್ಲ ಹೆಸರು ಗೊತ್ತಿಲ್ಲ, ನಮ್ಮ ಅಣ್ಣ ಗೊತ್ತು. ಇದೆಲ್ಲ ಹಳೇದು ಹೋಗೈತೆ, ಹೊಸದು ಹಾಕ್ಬೇಕು. ತಗೊಂಬಂದ್ಬಿಟ್ಟಿದ್ದೀರಾ? ಇಲ್ಲ, ಇದು ಹೊಸದಾಗಿ. ಇದು ಹೋಗೈತೆ ಅಂತ ಹೆಂಗನ ಗೊತ್ತಾಗತ್ತೆ ನಿಮಗೆ? ಅದು ಹಾಡಾಗತ್ತೆ. ಓ, ಓಕೆ ಓಕೆ ಓಕೆ. ಹಾಡಾದ್ರೆ ಗಾಡಿ ಪಿಕಪ್ ತಗೊಳಲ್ಲ, ಕಿಕ್ಕರ್ ಸ್ಲಿಪ್ ಆಗುತ್ತೆ. ಹಾಂ. ಗಾಡಿ ಪಿಕಪ್ ಇಲ್ಲ, ಮೈಲೇಜ್ ಬರಲ್ಲ. ಪಿಕಪ್ ಇಲ್ಲ, ಮೈಲೇಜ್ ಬರಲ್ಲ. ಹಂಗೆ ಇಡೀ ಬಂದ ಒಂದು ಸೆಕೆಂಡ್. ಏನು ಗುರು ಇದು? ಕ್ಲಚ್ ಪ್ಲೇಟು ಹೀರೋದು. ಜೆನ್ಯೂನ್ ಒಂದು ಜೆನ್ಯೂನ್ ಐಟಮ್. ಈಗ ನೋಡಿ ಆಗ್ತಾ ಇದೆ. ಓಕೆ, ಹೆಂಗೆ ಫಿಕ್ಸ್ ಮಾಡ್ತಾರಂತ ತೋರಿಸ್ತಾರೆ. ಓಕೆ, ಫಸ್ಟ್ ಒಂದು ಇದು ಹಾಕ್ಬಿಟ್ಟು ಅದ್ಮೇಲೆ ಇದು ಹಾಕ್ಬೇಕು. ಓಕೆ, ಆಯ್ತಾ? ಹ್ಞೂ, ಆಯ್ತಾ? ಕರೆಕ್ಟಾಗಿ ಫಿಕ್ಸಿಂಗ್ ಇರುತ್ತೆ. ಸ್ವಲ್ಪ ಮಿಸ್ಟೇಕ್ ಒಳಗೆ ಇಳಿಯಲ್ಲ ಅದು. ಕರೆಕ್ಟ್ ಇದೆ. ಈಗ ಗುರು ಸೆಟ್ ಇದ್ರೆ ಮಾತ್ರ ಹೋಗುತ್ತೆ. ಓಕೆ ಓಕೆ. ಇಲ್ಲ ಹೋಗಲ್ಲ. ಇದು ಕರೆಕ್ಟ್. ಈಗ ಇದು ಗುರು ನೋಡಿ, ಸ್ವಲ್ಪ ಹಿಂಗೆ ಇದ್ರೆ ಹೌದು. ಕರೆಕ್ಟ್ ಇದ್ರೆ ಹೋಗುತ್ತೆ. ಓಕೆ, ಲಾಸ್ಟು ಎಷ್ಟು ಪ್ಲೇಟ್ ಬರುತ್ತೆ ಟೋಟ್ಲು? 4 ಪ್ಲೇಟ್ ಬರುತ್ತೆ. ಓಕೆ ಓಕೆ. ಇದು ಲಾಕ್ ಆಯಿತು. ಫೋಟೋ ನಲ್ಲ ಲೈಫ್ ಬರೋ. ಹಾಕಿ ಫಿಕ್ಸ್ ಮಾಡಿ. ನೀನು ಫಿಕ್ಸ್ ಮಾಡೋಣ. ಓಕೆ, ಬಜೆಟ್ ಕಮ್ಮಿ ಇರುತ್ತೆ, ಅಡ್ಜಸ್ಟ್ಮೆಂಟ್ ಫಿಕ್ಸ್ ಮಾಡುವಾಗ ಹಿಂಗೆ ಶೇಕ್ ಮಾಡಿ ಹಾಕಬೇಕು. ಲಾಕ್ ಆಗೈತೆ ಫುಲ್ಲು. ಓಕೆ, ಇದಕ್ಕೂ ಒಂದು ಲಾಕ್ ವಾಚರ್. ಇದು ಕ್ಲಚ್ ನೆಟ್. ಓಕೆ, ಆಗ್ತಾ ಇದ್ದಾರೆ. ನೆಕ್ಸ್ಟು ಅಷ್ಟೇ. ಹಂಗೆ ಆಕ್ಷನ್ ಆಗಿದ್ರೆ ಮಾತ್ರ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಓಕೆ ಬೈ. ಟೈಟ್ ಮಾಡೋಣ. ಏನಣ್ಣ ಅದು? ಏನಣ್ಣ ಅದು? ಇದು ಇಂಜಿನ್ ಬ್ಯಾಲೆನ್ಸರ್. ಓಕೆ, ಇಂಜಿನ್ ಬ್ಯಾಲೆನ್ಸರ್ ಅಂತ ಫಿಕ್ಸ್ ಮಾಡ್ತಾ ಇದ್ದಾರೆ. ಇಂಜಿನ್ ಪ್ಯಾಕೆಟ್ ಟೈಟ್ ಮಾಡ್ತಾ ಇದ್ದಾರೆ. ಟೈಟ್ ಮಾಡಿ. ಏನಣ್ಣ ಇದು? ಇಂಜಿನ್ ಆಯಿಲ್ ಸೀಲ್ ಕಿಟ್. ಇಂಜಿನ್ ಆಯಿಲ್ ಸೀಲ್ ಕಿಟ್ಟು ಫಿಕ್ಸ್ ಮಾಡಿ. ಓಪನ್ ಮಾಡೋದು ಈಜಿ, ಓಪನ್ ಮಾಡೋದು ಹಿಂಗೆ ಸ್ಟೈಲು. ಸೀಸರ್ ತಗೊಂಡ್ಬಿಟ್ಟು ಕಟ್ ಮಾಡೋದಲ್ಲ, ವೇಸ್ಟ್ ಹೇಳ್ತಾ ಇದೀನಿ. ಎಲ್ಲ ನೋಡ್ಕೊಳ್ಳಿ. ಜೋಕ್ಸ್ ಇರಲ್ಲ, ಇದು ಜೋಕ್ಸ್ ಇರ್ತದೆ. ಇದು GB ಪ್ಯಾಕೆಟು. ಇದು GB ಪ್ಯಾಕೆಟ್ ಕಿಕ್ಕರ್ದು. ಇದು ಗೇರಿಂದು. ಇದು ಮ್ಯಾಗ್ನೆಟ್ ಕಾಯಿಲ್ದಂತೆ. ಇದು ಹೀರೋ ಹೋಂಡಾ ಸ್ಪ್ಲೆಂಡರ್ದು. ಮತ್ತೆ ಬೇರೆ ಯಾವ್ದಂತ ತಿಳ್ಕೊಂಬೇಡಿ. ಬರೀ ಸ್ಪ್ಲೆಂಡರ್ ಇವತ್ತು ಕೆಲಸ ಮಾಡ್ತಾರೆ. ಬರೀ ಸ್ಪ್ಲೆಂಡರ್ ಇಂಜನ್ ಓಲ್ಡ್ ಮಾಡಲು. ಯಾವ್ದು ಏನು ಪ್ಯಾಕಿಂಗ್ ಅನ್ನೋದು? ಓಕೆ, ಫಿಕ್ಸ್ ಮಾಡಿದ್ರು. ಒಂದೇ ಒಂದು ಹಾಕ್ಬಿಟ್ರು, ಮಿಕ್ಕಿದ್ರಲ್ಲಿ ಅದರಲ್ಲೇ ಇಟ್ಬಿಟ್ರು. ಕಂಜಸ್ ಮಾಡಬೇಡ ನಾವು. ಕೆಲಸ ಕರೆಕ್ಟಾಗಿ ಮಾಡ್ತಾ ಇದ್ದೀನಿ. ನೀನು ಕಂಜಸ್ ಇಷ್ಟೇ ಬೇಕು ಅಷ್ಟೇ ಹಾಕ್ಬೇಕು. ಓಕೆ, ಸರಿ. ನಾವು ತೊಗೊಂಡು ಮನೆಗೆ ಏನು ಮಾಡಬೇಕು? ನನ್ನ ಗಾಡಿಗೆ ಹಾಕೊಳ್ಬೋದಲ್ಲ ನಾಳೆ ಬಂದರೆ? ನಿನ್ನ ಗಾಡಿ ಯಾವುದಪ್ಪ? ನನ್ನ ಗಾಡಿ ಸಮುರೈ. ಸಮುರೈದು ಹೀರೋ ಹೋಂಡಾ ಅದು ಬೇರೆ ಇಲ್ಲನಪ್ಪ. ಬೇಕಾದ್ರೆ ಹೀರೋ ಹೋಂಡಾ ಇಂಜಿನ್ ಫಿಕ್ಸ್ ಮಾಡೋಣ ನನ್ನ ಗಾಡಿಗೆ. ಹೆಂಗೆ ಸಮುರೈ ಹೀರೋ ಹೋಂಡಾ ಇಂಜಿನ್ ಹಾಕಿದ್ರೆ ಹೆಂಗಿರುತ್ತೆ ಅಲ್ಲೋ? ಇದೇನೋ 4 ಸ್ಟ್ರೋಕ್ ಥರ ಗಾಡಿ, 4 ಸ್ಟ್ರೋಕ್ ಸೌಂಡ್ ಬರ್ತೈತೆ ಅಂತ ನೋಡ್ತಾರೆ ಸಮುರೈಯಲ್ಲಿ. ಪ್ಯಾಕಿಂಗ್ ಸೀಲ್. ಕ್ಲಚ್ ಬಟನ್ ಯಾವುದು ಇದು? ಇದಾ? ಓಕೆ. ಇದು
ಇದು ಬಂದ್ಬಿಟ್ಟು ಕಿಕ್ಕರ್ದು ಆಯಿಲ್ ಸೀಲು. ಕಿಕ್ಕರ್ದು ಆಯಿಲ್ ಸೀಲ ಇದು? ನನ್ನ ಬೈಕಲ್ಲಿ ಹಾಕ್ಬೇಕು, ಮತ್ತೆ ಅದರಲ್ಲಿಂದ ಆಯಿಲ್ ಬರ್ತಾ ಇದೆ. ಎಲ್ಲ ಗಾಡಿಗೆ ಹಾಕ್ತೀವಿ ನಾವು. ಯಾರಿಗೆ ಹಾಕ್ಬೇಕು ಎಲ್ಲರಿಗೆ ರಬ್ಬರ್ ತಾನೆ ಇದು? ಪಕಡೋ ಬೈ, ಪಕಡೋ. ಒಂದು ಸೈಡ್ ಇವಾಗ ಫಿಕ್ಸಿಂಗ್ ಆಗತ್ತೆ ನೋಡಿ. ಕ್ಲಚ್ ಕವರ್ ಹಾಕಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಹೀರೋ ಹೋಂಡಾದಿದು ಸ್ಪ್ಲೆಂಡ್ರು. ಅವಾಗ ಬಂದ್ಬಿಟ್ಟು ಹೀರೋ ಹೋಂಡಾ ಎರಡು ಒಟ್ಟಿಗೆ ಇತ್ತು. ಇವಾಗ ಎಲ್ಲ ಸಪರೇಟ್ ಆಗ್ಬಿಟ್ರು. ಸಪರೇಟ್ ಗಾಡಿನೂ ಬಿಟ್ಬಿಟ್ರು ಅವ್ರಿಬ್ರು. ಒಟ್ಟಿಗೆ ಸೇರಲ್ಲ ಅನ್ಸುತ್ತೆ ತಿರ್ಗಾ. ಅದೇ ಸಪರೇಟ್ ಆಯ್ತು. ಮೊದ್ಲು ಇತ್ತಲ್ಲ ಅಣ್ಣ, ಯಾಕೆ ಇಬ್ರು ಸಪರೇಟ್ ಹೋದ್ರು? ಪಾರ್ಟ್ನರ್ಶಿಪ್ ಇತ್ತು, ಇಷ್ಟು ವರ್ಷ ಅಂತ ಇರ್ತದೆ ಅದು. ಓ ಹಂಗೆ. ಹೌದು, ಅವರು ಪಾರ್ಟ್ನರ್ಶಿಪ್ ಇದ್ರೆ ಇವಾಗ ಸಪ್ರೇಟ್ ಆದ್ರು. ಹೌದು. ಫಸ್ಟ್ ಬರುವಾಗ ಸಪರೇಟ್ ಆಗಿ ಬಂತು ಅಲ್ಲ ಸುಜುಕಿದು. ಎಲ್ಲ ಒಟ್ಟಿಗೆ ಬಂತ. ಟಿವಿಎಸ್ ಸುಜುಕಿ ಎರಡು ಒಟ್ಟಿಗೆ ಬಂತಾ? ಇಬ್ರು ಪಾರ್ಟ್ನರ್ ಬಂದಿದ್ರು. ಓಹೋ. ಅವರು ಸ್ವಲ್ಪ ಮ್ಯಾನ್ಯಲ್ಗಳು ಎಲ್ಲ ಮಾಡ್ಕೊಂಡು ಅವರವರ ಸಪ್ರೇಟ್ ಮಾಡ್ಕೊಂಡ್ರು. ಈಗ ಏಜೆನ್ಸಿ ಸರಿ, ಅವರ ಫ್ಯಾಕ್ಟ್ರಿಗಳು ಎಲ್ಲ ಓಪನ್ ಮಾಡಿ ಎಲ್ಲ ಸ್ವಲ್ಪ ಮಾಡ್ಬಿಟ್ಟು ಅವ್ರವ್ರ ಗಾಡಿ ಮಾಡ್ಬಿಟ್ರು.